ಆಫೀಸ್ನ ಮತ್ತೊಂದು ಇನ್ವೆಸ್ಟ್ಮೆಂಟ್ ಸ್ಕೀಮ್, ಕಿಸಾನ್ ವಿಕಾಸ್ ಪತ್ರ ಯೋಜನೆ. ಈ ಯೋಜನೆಯಲ್ಲಿ ನೀವೇನಾದರೂ ಹಣವನ್ನ ಇನ್ವೆಸ್ಟ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಹಣ ಡಬಲ್ ಆಗೋದು ಗ್ಯಾರಂಟಿ. ಬಹುಶಃ ನೀವು 1 ಕೋಟಿ ಏನಾದರೂ ಇನ್ವೆಸ್ಟ್ ಮಾಡಿದ್ರಿ ಅನ್ಕೊಳ್ಳಿ, 2 ಕೋಟಿ ಖಂಡಿತವಾಗ್ಲೂ ಆಗುತ್ತೆ. ಇಲ್ಲಿ ಮಿನಿಮಮ್ ಅಮೌಂಟ್ಗೆ ಮಾತ್ರ ಒಂದು ಲಿಮಿಟೇಷನ್ ಇಟ್ಟಿದ್ದಾರೆ, ಆದರೆ ಅಪ ಲಿಮಿಟ್ ನೀವು ಎಷ್ಟುವರೆಗೂ ಕಟ್ಬೋದು ಅನ್ನೋದಕ್ಕೆ ಯಾವುದೇ ಲಿಮಿಟ್ ಇಲ್ಲ. ಸೊ ಮಿನಿಮಮ್ ಅಮೌಂಟ್ ಬಂದು ಇದರಲ್ಲಿ 1,000 ರೂಪಾಯಿ, ಇದರ ಮೇಲೆ ಎಷ್ಟು ಬೇಕಾದರೂ ನೀವು ಹಣವನ್ನು ಇನ್ವೆಸ್ಟ್ ಮಾಡ್ಬೋದು. ಇಲ್ಲಿ ಖಂಡಿತವಾಗ್ಲೂ ನಿಮಗೆ ಬೆನಿಫಿಟ್ ಏನು ಅಂತಂದರೆ, ನೀವು ಇನ್ವೆಸ್ಟ್ ಮಾಡಿರುವಂಥ ಹಣ ಡಬಲ್ ಆಗುತ್ತೆ. ಜೊತೆಲಿ ಒಂದಷ್ಟು ವರ್ಷಗಳ ಕಾಲ ನೀವೇನು ಈ ಹಣವನ್ನು ಇನ್ವೆಸ್ಟ್ ಮಾಡಿರ್ತೀರಿ, ಆ ಹಣ ಹೇಗೆ ನಿಮಗೆ ಸಹಾಯವಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ವೆಲ್ಕಮ್ ಟು ಇಂಡಿಯನ್ ಮನಿ ಕಾರ್ಡ್ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಸೋನು. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಒತ್ತೋದನ್ನು ಮರಿಬೇಡಿ. ನನಗೆ ಹೇಳಿದಾಗೆ ಮಿನಿಮಮ್ ಅಮೌಂಟ್ ಲಿಮಿಟ್ ಬಂದು 1,000 ರೂಪಾಯಿ ಇರುತ್ತೆ. ಅಂದರೆ ನಿಮ್ಮ ಹತ್ರ 1,000 ರೂಪಾಯಿ ಇದೆ ಅಂತಂದರೆ ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಈ ಒಂದು ಯೋಜನೆಗೆ ನೀವು ಇನ್ವೆಸ್ಟ್ಮೆಂಟ್ ಶುರು ಮಾಡ್ಬೋದು. ಇಲ್ಲಿ ಯಾವುದೇ ಅಪ್ಪರ್ ಲಿಮಿಟ್ ಇಲ್ಲ, ನೀವು ಎಷ್ಟು ಬೇಕಾದರೂ ಹಣವನ್ನು ಇಲ್ಲಿ ಹೂಡಿಕೆ ಮಾಡ್ಬೋದು. ಈ ಒಂದು ಸ್ಕೀಮಲ್ಲಿ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಒಂದು ಸಿಗೋದಿಲ್ಲ, ಅದೇ ಒಂದು ಮೈನ್ಸ್ ಅಂತ ಹೇಳ್ಬೋದು. ಯಾಕಂದರೆ ನೀವು ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಹಣ ಖಂಡಿತವಾಗ್ಲೂ ಡಬಲ್ ಆಗುತ್ತೆ. ಆದರೆ 80C ಅಡಿಯಲ್ಲಿ ನಮಗೇನು ಟ್ಯಾಕ್ಸ್ ಬೆನಿಫಿಟ್ ಸಿಗ್ತಾ ಇತ್ತು, ಆ ಒಂದು ಬೆನಿಫಿಟ್ಸ್ ನಮಗೆ ಈ ಸ್ಕೀಮಲ್ಲಿ ಸಿಗೋದಿಲ್ಲ. ಈ ಒಂದು ಸ್ಕೀಮ್ನಲ್ಲಿ ನಿಮಗೆ ಸಿಗುವಂಥ ರೇಟ್ ಆಫ್ ಇಂಟ್ರೆಸ್ಟ್ ಮೊದಲಿಗೆ 6.9% ಇತ್ತು, ಆದರೆ ರೀಸೆಂಟಾಗಿ ನಮ್ಮ ಸರ್ಕಾರ ಇದನ್ನು ರಿವೈಸ್ ಮಾಡಿದೆ. ಸೊ ಈಗ ನಿಮಗೆ 7% ರೇಟ್ ಆಫ್ ಇಂಟ್ರೆಸ್ಟ್ ನಿಮ್ಮ ಹೂಡಿಕೆ ಮಾಡಿದಂತಹ ಹಣದ ಮೇಲೆ ನಿಮಗೆ ಸಿಗುತ್ತೆ. ಈ ಒಂದು ಸ್ಕೀಮ್ನ ಮೆಚುರಿಟಿ ಪೀರಿಯಡ್ ಬಂದು 2 ವರ್ಷ 6 ತಿಂಗಳು, ಅಂದರೆ 30 ತಿಂಗಳಾಗಿರುತ್ತೆ. ಜೊತೆಲಿ ನೀವು ಇಲ್ಲಿ ಇನ್ವೆಸ್ಟ್ ಮಾಡಿರುವಂಥ ಹಣನ ವಿತ್ಡ್ರಾ ಮಾಡ್ಕೊಳ್ಬೇಕು ಅಂತಂದರೆ 124 ತಿಂಗಳು ಮುಂಚೆ ಕಾಯಬೇಕಿತ್ತು, ಅಂದರೆ 10 ವರ್ಷ 4 ತಿಂಗಳು ಕಾಯಬೇಕಿತ್ತು. ಈಗ ಗೌರ್ಮೆಂಟ್ ಅದನ್ನು ರಿವೈಸ್ ಮಾಡಿ 123 ತಿಂಗಳು ಮಾಡಿದ್ದಾರೆ, ಅಂದರೆ 10 ವರ್ಷ 3 ತಿಂಗಳು. ಸೊ ಈ ಒಂದು ಪೀರಿಯಡ್ ಆದ ಮೇಲೆ ನೀವು ನಿಮ್ಮ ಹಣವನ್ನು ವಿತ್ಡ್ರಾ ಮಾಡ್ಕೋಬೋದು. ಸಪೋಸ್ ನೀವೇನಾದರೂ 1 ಕೋಟಿ ಇನ್ವೆಸ್ಟ್ ಮಾಡಿದ್ದೀರಿ ಅಂದ್ಕೊಳ್ಳಿ, 2 ಕೋಟಿ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. ನೀವು 50 ಲಕ್ಷ ಇನ್ವೆಸ್ಟ್ ಮಾಡಿದರೆ 1 ಕೋಟಿ ಸಿಗುತ್ತೆ. ಈ ರೀತಿ ನಿಮ್ಮ ಹಣ ಡಬಲ್ ಆಗಿ ಬರುತ್ತೆ. ಇಲ್ಲಿ ನೀವು ಪದೇ ಪದೇ ನಾನು ತಿಂಗಳು ತಿಂಗಳು ಕಟ್ತೀನಿ, ಸ್ವಲ್ಪ ಸ್ವಲ್ಪ ಕಟ್ತೀನಿ ಅಂತ ಹೇಳೋಕ್ಕಾಗಲ್ಲ. ಒಂದು ಸಲ ನನ್ನ ಹತ್ರ 25,000 ಇದೆ ಅಂದರೆ ನಾನು ಹೋಗಿ ಅಲ್ಲಿ ನನ್ನ ಹಣವನ್ನು ಕೊಟ್ಟು ಈ ಒಂದು ಬಾಂಡ್ನ ನಾನು ತಗೊಳ್ಬೋದು, ನನ್ನ ಅಕೌಂಟ್ನ ಅಲ್ಲಿ ಓಪನ್ ಮಾಡಿಸ್ಬೋದು. ನನಗೆ ಮತ್ತೆ ಇನ್ನೊಂದು ಬೇಕು ಅಂತಂದರೆ ಮತ್ತೆ ಹೋಗಿ ಹೊಸದೊಂದು ಮಾಡಿಸ್ಬೇಕೇ ಹೊರತು ಇದಕ್ಕೆ ನಾವು ಅದನ್ನು ಕನೆಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ನಿಮ್ಮ ಹತ್ರ ಏನಾದರೂ ಹಣ ಇತ್ತು ಅಂತಂದರೆ, ನಿಮ್ಮ ಮನಸ್ಸಿತ್ತು ಅಂತಂದರೆ, ಖಂಡಿತವಾಗ್ಲೂ ನೀವು ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ಕಿಸಾನ್ ವಿಕಾಸ್ ಪತ್ರ ಯೋಜನೆಯಲ್ಲಿ ನೀವು ಖಂಡಿತವಾಗ್ಲೂ ನಿಮ್ಮ ಅಕೌಂಟ್ನ ಓಪನ್ ಮಾಡಿಸ್ಬೋದು. ಇದೊಂದು ಸೇವಿಂಗ್ ಸರ್ಟಿಫಿಕೇಟ್ ಸ್ಕೀಮ್ ಆಗಿದ್ದು 1988 ಲಾಂಚ್ ಮಾಡಲಾಯಿತು ನಮ್ಮ ಇಂಡಿಯಾ ಪೋಸ್ಟ್ ಇಂದ. ಇನಿಷಿಯಲಿ ಇದು ಬಹಳ ಸಕ್ಸಸ್ಫುಲ್ ಸ್ಕೀಮ್ ಆಗಿತ್ತು. ಆದರೆ ಯಾವಾಗ ಗೌರ್ಮೆಂಟ್ ಆಫ್ ಇಂಡಿಯಾ ಒಂದು ಕಮಿಟಿನ ಸೆಟಪ್ ಮಾಡ್ತೋ ಶ್ಯಾಮಲಾ ಗೋಪಿನಾಥ್ ಅವರ ಸೂಪರ್ವಿಷನ್ನಲ್ಲಿ, ಅಲ್ಲಿ ಗೊತ್ತಾದ ವಿಷಯ ಏನು ಅಂತಂದರೆ ಈ KVP ಮಿಸ್ಯೂಸ್ ಆಗ್ಬೋದು ಅಂತ. ಹಾಗಾಗಿ ಇದನ್ನು ಕ್ಲೋಸ್ ಮಾಡಬೇಕು ಅಂತ ಗೌರ್ಮೆಂಟ್ ಡಿಸೈಡ್ ಮಾಡಿ 2011 ಇದನ್ನು ಕ್ಲೋಸ್ ಮಾಡಲಾಯಿತು. ಆದರೆ ಮತ್ತೆ ಈ ಸ್ಕೀಮ್ನ ಗೌರ್ಮೆಂಟ್ ರೀಲಾಂಚ್ ಮಾಡಿದ್ದು 2014. ಸೊ ಈ ಒಂದು ಪೋಸ್ಟ್ ಆಫೀಸ್ ಸ್ಕೀಮ್ ಕೂಡ ಖಂಡಿತವಾಗ್ಲೂ ನಿಮಗೆ ಬೆನಿಫಿಷಿಯಲ್ ಆಗಿರುತ್ತೆ. ಹಾಗಾಗಿ ಈ ಒಂದು ಹೊಸ ರೇಟ್ ಆಫ್ ಇಂಟ್ರೆಸ್ಟ್ ಏನಿದೆ 6.9% ಇಂದ 7% ಈಗ ಏನಾಗಿದೆ, ಈ 0.1% ಕೂಡ ದೊಡ್ಡ ಹಣ ನಾವು ಇನ್ವೆಸ್ಟ್ ಮಾಡಿದಾಗ ಖಂಡಿತವಾಗ್ಲೂ ನಮಗೆ ಡಿಫ್ರೆನ್ಷಿಯೇಟ್ ಮಾಡಿಕೊಡುತ್ತೆ. ಸೊ ಈ ಕಿಸಾನ್ ವಿಕಾಸ್ ಪತ್ರ ಸರ್ಟಿಫಿಕೇಟ್ಸ್ ಏನಿದೆ ಇದನ್ನು ನಾವು ಮುಂಚಿತವಾಗಿ ಎನ್ಕ್ಯಾಶ್ ಮಾಡಿಸ್ಬೇಕು ಅಂತಂದರೆ ಆ ಒಂದು ವ್ಯಕ್ತಿಯ ಡೆತ್ ಆಗಿದ್ರೆ ಮಾತ್ರ ನಾಮಿನಿ ಅದನ್ನು ಎನ್ಕ್ಯಾಶ್ ಮಾಡಿಸ್ಬೋದು. ಅಥವಾ ಕೋರ್ಟಿಂದ ಏನಾದರೂ ಆರ್ಡರ್ಸ್ ಇತ್ತು, ಆ ರೀತಿಯಾದಂಥ ಏನಾದರೂ ಒಂದು ಸಂದರ್ಭ ಇತ್ತು ಅಂದರೆ ಮಾತ್ರ ಈ ಒಂದು ಸರ್ಟಿಫಿಕೇಟ್ಸ್ನ ನೀವು ಎನ್ಕ್ಯಾಶ್ ಮಾಡಿಸ್ಬೋದು. ಸೊ ನೀವು ಕೂಡ ಈ ಒಂದು ಸ್ಕೀಮ್ನಲ್ಲಿ ಹಣವನ್ನು ಇನ್ವೆಸ್ಟ್ ಮಾಡ್ಬೋದು, ಕಿಸಾನ್ ವಿಕಾಸ್ ಪತ್ರ ಯೋಜನೆ. ಈ ಒಂದು ಸ್ಕೀಮ್ನಲ್ಲಿ ನಾವು ನಮ್ಮ ಅಕೌಂಟ್ ಕೇವಲ 18 ವರ್ಷದ ಮೇಲಿದ್ದರೆ ಮಾತ್ರ ಓಪನ್ ಮಾಡಿಸ್ಬೋದು. ಆದರೆ ಮೈನರ್ಸ್ಗೆ ಏನಾದರೂ ಮಾಡಿಸ್ಬೇಕು ಅಂತಂದರೆ ದೊಡ್ಡವರು ಅವರ ಬಿಹಾಫಲ್ಲಿ ಖಂಡಿತವಾಗ್ಲೂ ಒಂದು ಅಕೌಂಟ್ನ ಓಪನ್ ಮಾಡಿಸ್ಬೋದು. ಒಂದು ಟ್ರಸ್ಟ್ ಕೂಡ ಈ ಒಂದು ಕಿಸಾನ್ ವಿಕಾಸ್ ಪತ್ರನ ಪರ್ಚೇಸ್ ಮಾಡ್ಬೋದು. ಇಬ್ಬರು ಅಡಲ್ಟ್ಸ್ ಜಾಯಿಂಟ್ ಆಗಿ ಕೂಡ ಈ ಒಂದು ಕಿಸಾನ್ ವಿಕಾಸ್ ಪತ್ರನ ಪರ್ಚೇಸ್ ಮಾಡ್ಬೋದು. ಸೊ ಅಕ್ಟೋಬರ್ 22 ಈ ಒಂದು ಬದಲಾದ ರೇಟ್ ಆಫ್ ಇಂಟ್ರೆಸ್ಟ್ ಏನಿದೆ 6.9% ಇಂದ 7%, 124 ಮಂತ್ಸ್ ಇಂದ 123 ಮಂತ್ಸ್. ಈ ಒಂದು ಇನ್ಫಾರ್ಮೇಶನ್ ಖಂಡಿತವಾಗ್ಲೂ ನಿಮ್ಗೆಲ್ಲ ಒಂದು ಸ್ಪಾರ್ಕ್ ಅನ್ನ ಕೊಟ್ಟಿರುತ್ತೆ. ಯಾರು POMIS ಸ್ಕೀಮ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಿದೀರಾ, ಮತ್ತೊಂದು ಸ್ಕೀಮ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂತ ನೋಡ್ತಿದ್ದೀರಾ, ಅವ್ರಿಗೆ ಖಂಡಿತವಾಗ್ಲೂ ಈ ಒಂದು ಸ್ಕೀಮ್ ಬೆನಿಫಿಷಿಯಲ್ ಆಗಿರುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತವಾದ ಕಂಟೆಂಟ್ ಜೊತೆ ನಾನು ನಿಮಗೆ ಸಿಗ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಫ್ರೀಡಮ್ ಆಪ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಡೌನ್ಲೋಡ್
ಡೌನ್ಲೋಡ್ ಮಾಡ್ಕೊಳ್ಳಿ. ಇದರಲ್ಲಿರ್ತಕ್ಕಂಥ 800 ಹೆಚ್ಚು ಕೋರ್ಸ್ ನಿಮ್ಮ ಜೀವನ ದಿಕ್ಕನ್ನು ಬದಲಾಯಿಸುತ್ತೆ. ಸೊ ನಾನು ನಿಮ್ಮ ಸೋನು ಹೋಗಿ ಬರ್ತೀನಿ. ನಮಸ್ತೆ.